ಅಂದ್ರೆ ಇನ್ನೊಂದು ಬಿಜೆಪಿ ಅವರ ವಾದ ಏನಂದ್ರೆ ಈಗ ಏನು ಸಂಕ್ರಾಂತಿ ಬಂದ ನಂತರ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದು ಸೂರ್ಯ ಪತನ ಪತ ಬದಲಿಸದಂಗೆ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದು ಸಾಕಷ್ಟು ಹೇಳಿಕೆಗಳು ಕೊಡ್ತಾ ಇದ್ದಾರೆ ಇದರ ಬಗ್ಗೆ ಅವರು ಯಾವ ರೀತಿ ಭವಿಷ್ಯ ನಡೀತದರ ಗುರುತಾ ಇಲ್ಲ ಇದು ಬಹಳ ದಿವಸದಿಂದ ಕೇಳ್ತಾ ಇದೀವಿ ನಾವು ಕೂಡ ಆತರ ನಿಮಗೆ ಏನಾದರೂ ಅನಿಸಿದೆ ಸರ್ ಇದು ನಮಗೆ ಅನಿಸ್ತಾ ಇಲ್ಲ ರೀ ನಮಗೆ ಅನಿಸ್ತಾ ಇರತಕ್ಕಂತ 2024 ನೇ ಇಸವಿಯಲ್ಲಿ ಬಿಜೆಪಿ ಮುಕ್ತ ಭಾರತ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಶಿವಮೊಗ್ಗ ಗಲಾಟೆ ಬಗ್ಗೆ ಸರ್ ಈಗ ಸಾಕಷ್ಟು ಕಾಂಗ್ರೆಸ್ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಪ್ರೇರಿತ ಆಗಿದೆ ಕಾಂಗ್ರೆಸ್ ಸರ್ಕಾರ ಈ ಬಂದಾಗ ಈ ತರ ಆಗ್ತಾ ಇದಾವೆ ಗಲಾಟೆಗಳು ನಿಮ್ಮದೇ ಆಗಿರೋ ಕೊಡೋದಿಲ್ಲ ರಾಜ ಅಲ್ಲ ರೀ ಕೋಮಗಲ್ಬೆಗೆ ಯಾರ ಕಾರಣ ರೀ ದೇಶದಲ್ಲಿ ಅದರಲ್ಲ ಬಗ್ಗೆ ಚರ್ಚೆ ಬೇಡ ಎಲ್ಲೇ ಈ ರೀತಿಯ ಕೋಮಗಲ್ಬೆ ಆಗಿದೆ ಕಲ್ಪ್ರಿಟ್ಸ್ ಯಾರಾದರೂ ಹುಡುಕಬೇಕು ಸರ್ಕಾರ ಮಾಡ್ತಾ ಇದೆ ನಮ್ಮ ಸರ್ಕಾರ ಮಾಡ್ತಾ ಇದೆ ಯಾರು ತಪ್ಪು ಮಾಡಿದಾರೆ ಅವರಿಗೆ ಕಾನೂನು ಖಂಡಿತವಾಗಲಿ ಕಾನೂನು ಕ್ರಮ ತಗೊಳ್ತಾರೆ ಥ್ಯಾಂಕ್ ಯು ನಮಸ್ಕಾರ ಅಲ್ಲ ಅವರು ಯಾವ ಬೇಸಸ್ ಮೇಲೆ ಅವರು ಶಾಮನೂರ್ ಸಾಹೇಬರು ಹೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ ಅವರಿಗೆ ದಯವಿಟ್ಟು ಕೇಳಿ ಯಾಕಂದರೆ ಅವ್ರೇನು ಪಾರ್ಟಿ ವೈಸ್ ಮಾಡ್ತಿದ್ದಾರೋ ಅಥವಾ ವೈಯಕ್ತಿಕವಾಗಿ ಮಾಡ್ತಾರೋ ನನಗೇನು ಮಾಹಿತಿ ಇಲ್ಲ ಸರ್ ಇನ್ನೊಂದು ಬಿಜೆಪಿ ಅವರ ವಾದ ಏನಂದ್ರೆ ಈಗ ಏನು ಸಂಕ್ರಾಂತಿ ಬಂದ ನಂತರ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದು ಸೂರ್ಯ ಪತನ ಪತ ಬದಲಿಸದಂಗೆ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದು ಸಾಕಷ್ಟು ಹೇಳಿಕೆಗಳು ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಅವ್ರು ಯಾವ ರೀತಿ ಭವಿಷ್ಯ ನಡೀತದ್ರ ಗುರುತಾ ಇಲ್ಲ ಇದು ಬಹಳ ದಿವಸದಿಂದ ಕೇಳ್ತಾ ಇದೀವಿ ನಾವು ಕೂಡ ಇದು ನಮಗೆ ಅನಿಸ್ತಾ ಇಲ್ಲ ರೀ ನಮಗೆ ಅನಿಸ್ತಾ ಇರತಕ್ಕಂತ 2024 ಇಸವಿಯಲ್ಲಿ ಬಿಜೆಪಿ ಮುಕ್ತ ಭಾರತ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಶಿವಮೊಗ್ಗ ಗಲಾಟೆ ಬಗ್ಗೆ ಸರ್ ಈಗ ಸಾಕಷ್ಟು ಕಾಂಗ್ರೆಸ್ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಪ್ರೇರಿತ ಆಗಿದೆ ಕಾಂಗ್ರೆಸ್ ಸರ್ಕಾರ ಈ ಬಂದಾಗ ಈ ತರ ಆಗ್ತಾ ಇದಾವೆ ಗಲಾಟೆಗಳು ನಿಮ್ಮದೇ ಆಗಿರೋ ಕೊಡೋದಿಲ್ಲ ಅಲ್ಲ ರೀ ಕೋಮಗಲ್ಬೆಗೆ ಯಾರ ಕಾರಣ ರೀ ಇಡೀ ದೇಶದಲ್ಲಿ ಅದರಲ್ಲ ಬಗ್ಗೆ ಚರ್ಚೆ ಬೇಡ ಎಲ್ಲೇ ಈ ರೀತಿಯ ಕೋಮಗಲ್ಬೆ ಆಗಿದೆ ಕಲ್ಪ್ರಿಟ್ಸ್ ಯಾರಾದರೂ ಹುಡುಕಬೇಕು ಸರ್ಕಾರ ಮಾಡ್ತಾ ಇದೆ ನಮ್ಮ ಸರ್ಕಾರ ಮಾಡ್ತಾ ಇದೆ ಯಾರು ತಪ್ಪು ಮಾಡಿದಾರೆ ಅವರಿಗೆ ಕಾನೂನು ಖಂಡಿತವಾಗಲಿ ಕಾನೂನು ಕ್ರಮ ತಗೊಳ್ತಾರೆ ಥ್ಯಾಂಕ್ ಯು ನಮಸ್ಕಾರ ಅಲ್ಲ ಅವ್ರು ಯಾವ ಬೇಸಸ್ ಮೇಲೆ ಅವರು ಶಾಮನೂರ್ ಸಾಹೇಬರು ಹೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ ಅವರಿಗೆ ದಯವಿಟ್ಟು ಕೇಳಿ ಯಾಕಂದರೆ ಅವ್ರೇನು ಪಾರ್ಟಿ ವೈಸ್ ಮಾಡ್ತಿದ್ದಾರೋ ಅಥವಾ ವೈಯಕ್ತಿಕವಾಗಿ ಮಾಡ್ತಾರೋ ನನಗೇನು ಮಾಹಿತಿ ಇಲ್ಲ